आली प्रोत्साह धन कोडक आगदे नीवु अमूलु नंदिनी अंत तंदिट्टिदीरा अंत अवरु हेळिद्रु इवरु हेळ्ता इरोदु ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಯಾವ್ದು ಜ್ಞಾನನೂ ಇಲ್ಲದಂಗೆ ನಿಮಿಷ ಪ್ರೋತ್ಸಾಹ ಧನ ಯಾಕೆ ಕೊಟ್ಟಿರ ಅಂದ್ರೆ ರೈತರಿಗೆ 10,000 ರೂಪಾಯಿ ಪ್ರತಿ ಲೀಟರ್ ಸೈನ್ಯಕ್ಕೆ ಇವತ್ತು ನಂದಿನಿ ಹಾಲು ಹೋಗ್ತಾ ಇದೆ, ತಮಿಳುನಾಡಿಗೆ ನಂದಿನಿ ಹಾಲು ಹೋಗ್ತಾ ಇದೆ, ಆಂಧ್ರಪ್ರದೇಶಕ್ಕೆ ನಂದಿನಿ ಹಾಲು ಹೋಗ್ತಾ ಇದೆ. ಪ್ರತಿ ಲೀಟರ್ ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹ ಧನ ನೀಡುತ್ತೆ ಸರ್ಕಾರ. ಮಾಡಿದ್ದು ಬಿಜೆಪಿ ಸರ್ಕಾರ. ಒಂದು ನಿಮಿಷ ಸರ್ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಪ್ರತಿ ಬಾರಿಯೂ ಕೂಡ ಬೆಲೆ ಏರಿಕೆ ಜಾಸ್ತಿ ಆದ ಹಾಗೆ ಹಾಲಿಗೆ ಪ್ರೋತ್ಸಾಹ ಧನಗಳನ್ನು ಆಯಾ ಸರ್ಕಾರ ಕೊಡ್ತಾ ಬರುತ್ತೆ, ಅದನ್ನು ಕೊಡಬೇಕು ಕೂಡ. ನಿಮ್ಮ ಸರ್ಕಾರ ಹೋದ ವರ್ಷನೇ 8 ತಿಂಗಳದ ಬಾಕಿ ಇಟ್ಕೊಂಡಿತ್ತು, ಆಯ್ತಾ? ಸೊ ನಮ್ಮ ಹತ್ರ ಸುಮ್ಮನೆ ಮಾತಾಡೋದಲ್ಲ, ಹಾಲಿಗೆ ಪ್ರೋತ್ಸಾಹ ಧನ ಕೋವಿಡ್ ಅದು ಇದು ಬಂತು, ಸೊ ಪ್ರೋತ್ಸಾಹ ಧನ ಜಾಸ್ತಿ ಮಾಡ್ತೀವಿ ಅಂತಾನು ಮಾಡಿದ್ರು. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಸೊ 5 ರೂಪಾಯಿ ಮಾಡಿದ ಪ್ರೋತ್ಸಾಹ ಧನ ಕುಮಾರಣ್ಣ ಅವರು ಎಲ್ಲ ಪತ್ರಿಕೆ ಮಾಧ್ಯಮದಲ್ಲಿ ಇತಿಹಾಸದಲ್ಲಿ ಭಾರತ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿನ ಜೈಲಿಗೆ ಕಳಿಸಿದಂತ ನಿಮ್ ಬಿಜೆಪಿ ಕುಮಾರಣ್ಣ ಬಗ್ಗೆ ಮಾತಾಡ್ತೀನಿ ಸರ್. ನಾನಂತೂ ಒಂದ್ ಹೇಳ್ತೀನಿ, ನಂಗೆ ಟೈಮ್ ಇಲ್ಲ. ನರೇಂದ್ರ ಮೋದಿ ಅವರ ಮೇಲೆ ನಮಗೆ ತುಂಬಾನೇ ಗೌರವ, ಮತ್ತು ಅವರು ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರವನ್ನು ಎನ್ಕರೇಜ್ಮೆಂಟ್ ಮಾಡದೇ ಇರುವಂತಹ ಒಬ್ಬ ನಾಯಕ. ಅವರು ಕರ್ನಾಟಕದ ವಿಚಾರದಲ್ಲೂ ಕೂಡ ಇದೇ ನೀತಿ ಇದೇ ಧರ್ಮವನ್ನು ಪಾಲಿಸಬೇಕು. ಕುಟುಂಬ ರಾಜಕಾರಣದ ಬಗ್ಗೆ ನಿನ್ನೆ ಹೈದರಾಬಾದಲ್ಲಿ ಏನು ಮಾತಾಡಿದ್ದಾರೆ, ದ ಸೇಮ್ ರೂಲ್ಸನ್ನು ಅವರು ಕರ್ನಾಟಕದಲ್ಲಿ ಅಪ್ಲೈ ಮಾಡಬೇಕು. ನಂಬರ್ 2, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಇಲ್ಲಿಯವರೆಗೆ ಏನೂ ಮಾತನಾಡದೇ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ಲೀಸ್ ಡೋಂಟ್ ಅದನ್ನ ಮಾತಾಡ್ಬೇಡ್ರಿ. ಶಟಪ್ ಎಲ್ಲ ಅನ್ಬೇಡ್ರಿ ಸರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಪ್ರಶ್ನಾತೀತರಲ್ಲ. ಫಾರ್ ಯುವರ್ ಕೈಂಡ್ ಲೆಟ್ ಮಿ ಫಿನಿಶ್. ಪ್ರಧಾನಿಗಳ ಬಗ್ಗೆ ಮಾತನಾಡಲೇಬಾರದು ಅಂತ ರೂಲ್ಸ್ ಏನೂ ಇಲ್ಲ, ನಂಬರ್ 1. ನಂಬರ್ 2, ದಾಖಲೆ ರಹಿತವಾಗಿ ಸುಖಾಸುಮ್ನೆ ರಾಜಕೀಯಕ್ಕೋಸ್ಕರ ಆರೋಪ ಮಾಡೋದು ಸರಿಯಲ್ಲ. ಹಾಗಂತ ಈ ಹಿಂದೆ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ
ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮತ್ತು ನೆಹರು ಅವರಿಂದ ಹಿಡಿದು ಪ್ರತಿಯೊಬ್ಬರ ಬಗ್ಗೆನೂ ಕೂಡ ಮಾತಾಡ್ತಾರೆ. ಸೊ ಯಾರೇನು ಪ್ರಶ್ನಾತೀತರಲ್ಲ, ಆದರೆ ಸುಖಾಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ. ನನ್ನ ಪಾಯಿಂಟ್ ಇಷ್ಟೇ, ಕುಟುಂಬ ರಾಜಕಾರಣಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಪ್ರಧಾನಿ ಮೋದಿಯವರು ರಾಜ್ಯದಲ್ಲೂ ಆ ನಿಯಮವನ್ನು ಅನುಸರಿಸಬೇಕು. ದಿ ಸೇಮ್ ಟೈಮ್ ಭ್ರಷ್ಟಾಚಾರ ವಿಚಾರದಲ್ಲಿ ಇನ್ಮುಂದೆ ಆದರೂ ಕೂಡ ಅವರು ಮಾತಾಡೋಕ್ಕಾಗದೇ ಇದ್ದರೂ ಕೂಡ ಭ್ರಷ್ಟಾಚಾರಿಗಳನ್ನು ಯಾವುದೇ ಕಾರಣಕ್ಕೂ ಸಹಿಸಬಾರದು, ಅದು ಯಾವುದೇ ಪಕ್ಷದಲ್ಲಿರಲಿ ಅಥವಾ ತಮ್ಮದೇ ಪಕ್ಷದಲ್ಲಿರಲಿ. ಆದರೆ ಇದೆಲ್ಲದಕ್ಕೂ ಉತ್ತರ ಟಿಕೆಟ್ ಅನೌನ್ಸ್ಮೆಂಟ್. ಟಿಕೆಟ್ ಅನೌನ್ಸ್ ಆದ ಮೇಲೆ ಗೊತ್ತಾಗುತ್ತೆ ಯಾರ್ಯಾರಿಗೆ ಯಾವ್ಯಾವ ಮಾನದಂಡದ ಆಧಾರದ ಮೇಲೆ. ಇನ್ನೊಬ್ಬರನ್ನ ಮಾತಾಡೋದು ಸುಲಭ, ಆದರೆ ನಾವು ಅದನ್ನು ಪಾಲಿಸೋದು ತುಂಬ ಕಷ್ಟ. ಇಲ್ಲಿಯವರೆಗೆ ಹಬ್ಬ ಆಗೋಯ್ತು ಕಾಂಗ್ರೆಸ್ದು, ಹಬ್ಬ ಆಗೋಯ್ತು ಜೆ ಡಿ ಎಸ್ದು, ಈಗ ಜಾತ್ರೆ ಬಿ ಜೆ ಪಿದು. ನಾಳೆ ಜಾತ್ರೆ ಶುರುವಾಗುತ್ತೆ, ಏನೇನಾಗುತ್ತೆ ನೋಡೋಣ.